न्यूज में आपका स्वागत है। मैं मुदस्सिर अहमद आपके साथ। कर्नाटक मैसूर के नरसिम्हराजा क्षेत्र राजीव नगर में दस्तगीर फंक्शन हॉल पर आज मुस्लिम समुदाय के धार्मिक लीडर, वक्फ एडवाइजरी कमेटी के अध्यक्ष, समाज सेवक और कॉरपोरेटर्स के साथ पुलिस प्रशासन की एक बैठक हुई। इस बैठक में यह निर्णय लिया गया कि सुप्रीम कोर्ट में दिए हुए लाउडस्पीकर के आदेश का पालन होगा। आइए देखते हैं केवी न्यूज की यह रिपोर्ट। आज मैसूर के अंदर सारी पुलिस डिपार्टमेंट ने मसाजिद के सदर सेक्रेटरीज को बुलाकर मैसूर के मसाजिद के अंदर अजान किस जोर पर होनी चाहिए, कितनी कम होनी चाहिए और कब किस वक्त होनी चाहिए, इस बारे में डिस्कशन किया था। अल्हम्दुलिल्लाह हम सब मिलकर बात किए। सुप्रीम कोर्ट का आर्डर जो भी है हम मानने के लिए, उसको इम्प्लीमेंट करने के लिए तैयार हैं। पूरे मसाजिद के जिम्मेदार पुलिस डिपार्टमेंट को उनका साथ देने के लिए, इस सुप्रीम कोर्ट के आर्डर को मानने के लिए लब्बैक कहते हुए गए। लेकिन कर्नाटक के अंदर या सारे हिंदुस्तान के अंदर चंद फिरका परस्त ताकतें मस्जिद की अजान कम हो जाने से, मस्जिद के अंदर देने वाली अजान का आवाज़ कम हो जाने से उनकी कामयाबी समझ रहे हैं। लेकिन मैं इस वक्त आपके चैनल के ज़रिए मैं मुसलमानों से यही कहना चाहता हूँ कि हम इस डिसीजन को सोचकर कहीं भी मायूस या कमज़ोर होने की ज़रूरत नहीं। ये फिरका परस्त ताकतें बेशक मस्जिद के अंदर लाउड स्पीकर जो हैं उसके अंदर होने वाली अजान का आवाज़ कम करें, लेकिन ये नहीं जानते कि इसको कम करने के बाद इस अजान हर घर के अंदर हर आदमी के दिल में गूंजती रहे। हम मुसलमान ये आवाज़ कम होने के बाद हर घर के अंदर अलार्म के तौर पर अलार्म के अंदर अजान रखकर हर वक्त हर घर के अंदर अजान बजेगी। हर आदमी वाचें ऐसे आ चुके हैं कि वक्त होने पर फोनों के अंदर वाचों के अंदर अजान गूंजेगी। जब ये एक मई या दो मई को बंद करने की कोशिश कर रहे थे, अल्लाह ताला ने इसको ज़रिया बनाकर मुसलमानों के करोड़ों मई का आन कर चुका है, आन कर दिया है। तो ये हमें इस बात को सोचते हुए हमें मायूस या कमज़ोर होने की ज़रूरत नहीं। और दूसरी बात, खुद हमें हमारा मज़हब सिखा कर है कि पड़ोसियों का ख्याल रखिए और पड़ोसियों को तकलीफ़ ना दें। जब पड़ोसी हमारी अजान से या हमारी आवाज़ से, अजान से नहीं अजान की जोर आवाज़ से तकलीफ़ हो रही है, कुछ महसूस कर कह रहा है, तो उसके महसूस उसके जो गलती है, उसके जो सोचने का तरीक़ा है या उसको जो तकलीफ़ हो रही है उसकी तकलीफ़ दूर करना भी एक मुसलमान का फ़र्ज है। जब हम पड़ोस का ख्याल रखने के लिए आप सल्लल्लाहु अलैहि वसल्लम बार बार हमें कहते हैं क्या कहें कि अड़ोस पड़ोस का ख्याल रखिए, तो उसमें से एक ये आदाब भी आ जाएंगे। हम इसको हुजूर की सुन्नत समझकर काम करें और आने वाले दिनों में जो भी फजर की अजान नहीं होगी मस्जिदों के अंदर एज़ पर सुप्रीम कोर्ट आर्डर्स, तो मैं यही गुजारिश करूँगा जो भी मुसलियान मस्जिद को फजर की नमाज़ को जाते हैं तो गली से गुज़रते वक्त एक थोड़ी बुलंद आवाज़ के साथ नमाज के लिए उठने का इशारा देते हुए चलिए, तो इससे उनको सवाब भी मिल जाएगा और दूसरों की नमाज भी हो जाएगी और हमारा दीन और इस्लाम और भी मजबूत और पक्का हो जाएगा। शुक्रिया सर। बिस्मिल्लाहिर्रहमानिर्रहीम। अल्हम्दुलिल्लाह आज दस्तगीर फंक्शन हॉल में एसीपी साहब की मौजूदगी में और हमारे इस इलाके के तमाम कारपोरेशन और एक्स मेयर जनाब अयूब साहब की मौजूदगी में तमाम इस इलाके के मसाजिद के सदर सेक्रेटरियान और उलमा अइमा खुतबा की मौजूदगी में
आज एक लाउड स्पीकर के सिलसिले में एक कुछ कानून जो सर्कुलर आया है सुप्रीम कोर्ट की तरफ से, उसके सिलसिले में कुछ डिस्कशन कुछ बातें हुई अल्हम्दुलिल्लाह। जैसा कि आप हजरात को मालूम है, हजरत अमीर शरीयत कर्नाटक की मौजूद हजरत जो है तमाम मसलकी उलमा और अमायदीन और तमाम दानिश्वरान की मौजूदगी में आपने जो फ़ैसला लिया और पूरे कर्नाटक के मुसलमानों तक ये पैगाम पहुँचाया है, उसी को मैं दोहराते हुए आप तमाम से गुजारिश करता हूँ। आप जैसा कि हमारे एक्समियर साहब ने कहा कि मायूस होने की ज़रूरत नहीं है, इंशाअल्लाह अल्लाह ताला बहुत जल्द वक्त लाएंगे। मैं आपसे गुजारिश करता हूँ जो सुप्रीम कोर्ट कानून हमारे लिए जो आदेश दिया है उसका तमाम जिम्मेदारान मसाजिद ने पालन करने का फ़ैसला लिया है, और तमाम मुसलमानों से मैं अपील करता हूँ आप जो है अमन सुकून का माहौल बनाए रखें, किसी भी सूरत में अजान को लेकर के कोई इंतशार करने का ज़रिया और सबब न बने। अगर आपको किसी किस्म की कोई शिकायत है तो मस्जिद के ज़िम्मेदारों से बात करें, फिर वो इंशाअल्लाह उस कानून के तहत आपको समझाएंगे। आज ये पैगाम इस दस्तगीर फंक्शन हॉल के ज़ेर निगरानी यहाँ तमाम शहर के ज़िम्मेदारों की मौजूदगी में फ़ैसला लिया गया है। अल्लाह ताला हम सबको इस कानून के तहत जो है जो अहकामात हमें दिए गए हैं हज़रत अमीर शरीयत के हुक्म के मुताबिक हमें पालन करने की अल्लाह हमें तौफीक दे। तमाम मिस्र के शहरान मुसलमानों से मैं दरख्वास्त करता हूँ कि यहाँ पर जो ए सी पी साहब हमारे जनाब हज अयूब खान साहब मौलाना साहब जो भी यहाँ पर बैठकर फैसला लेंगे, वो कोर्ट की जानिब से जो एप्लीकेशंस देने का इरादा करेंगे वहाँ पर मैं दो ऑफिसर्स को भी अपॉइंट करूँगा। इंशाअल्लाह तमाम मसाजिद से यही गुजारिश करता हूँ कि ज़िम्मेदारान से गुजारिश करता हूँ कि अप्लीकेशन वक्फ बोर्ड को लाकर दीजिए, हम लोग फिल करेंगे। अगर उसमें कमो पेशी रही तो भी इंशाअल्लाह वो पूरा फिल करके हम लोग पुलिस स्टेशन और एसीपी साहब को सबमिट करेंगे, और हो सके तो अगर पुलिस स्टेशन को भी जाकर ज़िम्मेदारान मस्जिद के सबमिट कर सकते हैं, वक्फ बोर्ड को भी सबमिट कर सकते। अच्छा सर, मस्जिद के ज़िम्मेदारान मौजूद होना चाहिए क्या आपके पास? हाँ, मस्जिद के जो ज़िम्मेदारान हैं सदर हो या सेक्रेटरी, उनका एक फ़ोटोग्राफ होना चाहिए, क्योंकि उनकी बहुत बड़ी रिस्पांसिबिलिटी ज़िम्मेदारी रहती है, इस वजह से वो फ़ोटो लगाना बहुत ज़रूरी है, इसलिए उनको रहना ज़रूरी है और उनके दस्तखत भी होना ज़रूरी है एप्लीकेशन के ऊपर। केवी न्यूज़ की शुभकामनाएँ आपके साथ हैं, केवी न्यूज़ को बात करने के लिए धन्यवाद सर। ಎಲ್ಲರಿಗೂ ಕೂಡ ನಮಸ್ಕಾರ. ಸುಪ್ರೀಂ ಕೋರ್ಟ್ ಆದೇಶದನ್ವಯ ಪ್ರಾರ್ಥನಾ ಮಂದಿರಗಳಲ್ಲಿ ಮಂದಿರ, ಚರ್ಚು, ಮಸೀದಿ ಹಾಗೂ ಇತರ ಯಾವುದೇ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಧ್ವನಿವರ್ಧಕವನ್ನು ಮೈಕನ್ನು ಬಳಸೋದು ಬಗ್ಗೆ ಕೆಲವು ರೂಲ್ಸು ರೆಗ್ಯುಲೇಷನ್ಸನ್ನು ಜಾರಿ ಮಾಡಬೇಕಾಗಿ ಸರ್ಕಾರ ಹಾಗೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸುಪ್ರೀಂ ಕೋರ್ಟ್ಗೆ ಒಂದು ಫಾರ್ಮ್ ಈ ಸಭೆಗೆ ಆಗಮಿಸಿರ್ತಕ್ಕಂಥ ದೇವರಾಜ ಉಪವಿಭಾಗದ ಎಲ್ಲ ಮಸೀದಿಗಳ ಧಾರ್ಮಿಕ ಮುಖಂಡರು, ಮೌಲ್ಯಗಳು, ನಮ್ಮ ಪ್ರೆಸೆಂಟ್ ಮತ್ತು ಎಕ್ಸ್ ಕಾರ್ಪೊರೇಟರ್ಸು ಮತ್ತು ಸಮಾಜದ ಎಲ್ಲ ಮುಖಂಡರುಗಳಿಗೆ ಇಲಾಖೆ ವತಿಯಿಂದ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ, ಇವತ್ತಿನ ಸಭೆ ಬಗ್ಗೆ ನಿಮಗೆ ಆಲ್ರೆಡಿ ಮಾಹಿತಿ ಇದೆ, ಬೇರೆ ವಿಭಾಗಗಳಲ್ಲಿ ನಿನ್ನೆ ಮಾಡಿದ್ದಾರೆ, ಕೆ ಆರ್ ಮತ್ತು ಎಲ್ಲರನ್ನೆಲ್ಲ ನಿನ್ನೆ ಸಭೆ ಮಾಡಿದ್ದಾರೆ ಅವರು. ಇದು ಭಾಳ ದಿನ ಚರ್ಚೆಗಿತ್ತು, ಎಲ್ಲ ಮಾಹಿತಿ ಇದೆ, ಎಲ್ಲ ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ಬರ್ತಾ ಇತ್ತು. ಏನಂತಂದರೆ ಇದು 2005 ಸರ್ವೋಚ್ಚ ನ್ಯಾಯಾಲಯ ಒಂದು ರಿಟ್ ಅರ್ಜಿ ಸಂದರ್ಭದಲ್ಲಿ ಬೈಕ್ ಬಳಕೆ ಬಗ್ಗೆ
2005 ಇದೊಂದು ಆದೇಶ ಮಾಡಿದೆ ಇಂಪ್ಲಿಮೆಂಟ್ ಆಗಿರಲಿಲ್ಲ ಅಷ್ಟೇ ಆಗಲೇ ಇದು ಎಷ್ಟು ಡೆಸಿಬಲ್ಸ್ ಇರಬೇಕು ಎಲ್ಲೆಲ್ಲಿ ಎಷ್ಟೆಷ್ಟು ಡೆಸಿಬಲ್ಸ್ ಇರಬೇಕು ಅನ್ನೋದ್ರ ಬಗ್ಗೆ ಸೌಂಡು ಮತ್ತು ರಿಸ್ಟ್ರಿಕ್ಷನ್ಸ್ ಏನೇನಿದೆ ಅನ್ನೋದ್ರ ಬಗ್ಗೆ ಎಲ್ಲ ಆಗಲೇ ಒಂದು ಮಾಡಿದೆ ಆಗ ಇದೇ ಪ್ರಾರ್ಥನಾ ಮಂದಿರಗಳ ಮೇಲೆ ಎಸ್ಪೆಷಲಿ ವಿಶೇಷವಾಗಿ ವಸತಿ ಒಳದಿ ಬೆಳಿಗ್ಗೆ ಹಾಕ್ತಾರೆ ಅದರಿಂದ ಬಳಗಲು ತೊಂದರೆ ಆಗುತ್ತೆ ಅನ್ನೋರು ಯಾರೋ ಅದನ್ನು ಅಪ್ಲೈ ಮಾಡಿದ್ದಾರೆ ಆಗ ಕೂಡ ಸುಪ್ರೀಂ ಕೋರ್ಟ್ ನನ್ನದನ್ನು ಇದ್ದಿದ್ದ ನನ್ನತ್ರ ಅದು ನಾನು ಗಮನಿಸಿದ್ದೀನಿ ಸಂಕಷ್ಪುರ ಇದ್ದ ನನ್ನದನ್ನು ತರಿಸಿ ಓದಿದ್ದೀನಿ ಅದನ್ನು ಹೇಳಿದೆ ಸಾಂಪ್ರದಾಯಿಕವಾಗಿ ಏನು ಬರ್ತಾ ಇದೆ ಅದಕ್ಕೆ ಯಾವುದೇ ಚ್ಯುತಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಡೆಸಿಬಲ್ಸ್ನ ಫಿಕ್ಸ್ ಮಾಡಿದ್ದು ಶಬ್ದದ ಮಿತಿಯನ್ನು ಮಿತಿಗೊಳಿಸಿ ಫಿಕ್ಸ್ ಮಾಡಿದ್ದು ಅಷ್ಟು ಬಿಟ್ಟರೆ ಪೂರ್ತಿ ಅದು ನಿಷೇಧ ಹೇರಬೇಕು ಅಂತ ಏನು ಅದರಲ್ಲಿ ಆದೇಶ ಇಲ್ಲ ಇದು ನಿಮಗೆ ಮೊದಲು ಮನವರಿಕೆ ಆಗಿದೆ ಈಗ ಏನಾಗಿದೆ ಇತ್ತೀಚಿನ ವಿದ್ಯಮಾನಗಳಲ್ಲಿ ನೀವು ಗಮನಿಸಿದಾಗೆ ಈಗ ನಾಟ್ ಓನ್ಲಿ ಮಾಸ್ಕ್ ಕೇವಲ ಮಸೀದಿಗಳಿಗೆ ಮಾತ್ರ ಅಲ್ಲ ಯಾವುದೇ ಪ್ರಾರ್ಥನಾ ಮಂದಿರ ಅಂತ ಅಂದರೆ ಅದು ಚರ್ಚ್ ಇರ್ಬೋದು ಮಸೀದಿ ಇರ್ಬೋದು ದೇವಸ್ಥಾನ ಇರ್ಬೋದು ಶಬ್ದ ಮಾಲಿನ್ಯವನ್ನು ಗಮನದಲ್ಲಿ ಇಟ್ಟುಕೊಂಡು ಭಾಳ ಜನಕ್ಕೆ ಅದಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಯಾಕಂದರೆ ನಾವು ನಮ್ಮ ಚರ್ಚೆ ಆಗುತ್ತೆ ಬರುತ್ತೆ ಕೆಲವು ಸಾರಿ ನಾಟಕಗಳಲ್ಲಿ ಬಳಸ್ತಾರೆ ಲೈವ್ ಟೈಮು ನಾಟಕಗಳನ್ನ ಹಾಕ್ತಾರೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಹಬ್ಬ ಹರಿದಿನಗಳು ಮಾಡ್ತಾರೆ ಜಾತ್ರೆಗಳು ಮಾಡ್ತಾರೆ ಇರೆಸ್ಪೆಕ್ಟ್ ಆಫ್ ಕಮ್ಯುನಿಟಿ ಎಲ್ಲ ಇದ್ರೆ ಈಗ ಆ ಥರ ಹೋದರೆ ಕ್ರಿಶ್ಚಿಯನ್ ಸಮುದಾಯದಲ್ಲೂ ಕೂಡ ಕಾರ್ಯಕ್ರಮಗಳು ಆಗ್ತವೆ ಇಡೀ ರಾತ್ರಿ ಹೊಸ ವರ್ಷದಲ್ಲಿ ಗುಡ್ ಫ್ರೈಡೆ ಹಾಗೆಲ್ಲ ಆಗ್ತಾ ಇರ್ತವೆ ಅಂಥ ಸಂದರ್ಭಗಳಲ್ಲಾಗಲಿ ಮತ್ತು ಬೇರೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಜೈನ ಸಮುದಾಯ ಯಾವುದೇ ಸಮುದಾಯ ಇದೆ ಅದು ಯಾವುದನ್ನೂ ಕೂಡ ಪ್ರತ್ಯೇಕವಾಗಿ ನೋಡದೆ ನ್ಯಾಯಾಲಯ ಆದೇಶ ಕೊಟ್ಟಿರೋದ್ರಲ್ಲಿ ಡೆಸಿಬಲ್ಸನ್ನು ಫಿಕ್ಸ್ ಮಾಡಿದ್ದಾರೆ ಈಗ ಅದರ ಪ್ರಕಾರ ನಮಗೆ ಇಂಡಸ್ಟ್ರಿಯಲ್ ಏರಿಯಾ ಕಮರ್ಷಿಯಲ್ ಏರಿಯಾ ರೆಸಿಡೆನ್ಷಿಯಲ್ ಏರಿಯಾ ಸೈಲೆಂಟ್ ಝೋನ್ ಅಂತ ಭಾಗಗಳನ್ನು ಮಾಡಿದ್ದಾರೆ ಈಗ ರೆಸಿಡೆನ್ಷಿಯಲ್ ಏರಿಯಾ ಅಂದರೆ ಹೆಚ್ಚು ಜನರು ವಾಸ ಮಾಡ್ತಕ್ಕಂಥ ಸ್ಥಳಗಳು ಕಮರ್ಷಿಯಲ್ ಏರಿಯಾದಲ್ಲಿ ನಿಮಗೆ ಗೊತ್ತಿಲ್ಲ ಈಗ ಅರಸು ರೋಡ್ ಇರ್ಬೋದು ಎಸ್ ಆರ್ ರೋಡ್ ಇರ್ಬೋದು ಮಾದೇಪುರ ರೋಡ್ ಅಂದರೆ ಸ್ವಲ್ಪ ಯಾಕಂದರೆ ಏನಾಗ್ತದೆ ಅಕ್ಕಪಕ್ಕ ಮನೆಯಿಂದಲೇ ಬರೋದಿಲ್ಲ ರೆಸಿಡೆನ್ಷಿಯಲ್ ಏರಿಯಾ ಪ್ಯೂರ್ಲಿ ಕಮರ್ಷಿಯಲ್ ಏರಿಯಾ ಅಂಗಡಿ ಮುಂಗಟ್ಟುಗಳಿರ್ತವೆ ಅವು ಗೊತ್ತಿದೆ ನಿಮಗೆ ಅವೆಲ್ಲ ರಾತ್ರಿ ಕಾರ್ಯಾಚರಣೆ ಮಾಡೋದಿಲ್ಲ ಬೆಳಿಗ್ಗೆ ತೆಗಿಯುವಾಗ 9:00 ತೆಗಿತವೆ ಸಂಜೆ 5:00-6:00 ಬಾಲ ಹಾಕ್ತಾರೆ 8:00 ಬಾಲ ಹಾಕ್ತಾರೆ ಅಂಗಡಿಗಳಿಗೆಲ್ಲ 10:00 ಲೈಸೆನ್ಸ್ ಇದೆ ನಿಮಗೆ ಮುನ್ಸಿಪಲ್ ಇದ್ದರೂ ಕೂಡ ಯಾವುದೇ ಉದ್ದಿಮೆಗಳಿಗೆ 10:00 ನಡೆಸ್ಬೋದು ಸೊ ಅದನ್ನು ಗಮನದಲ್ಲಿಟ್ಟುಕೊಂಡು ಕಮರ್ಷಿಯಲ್ ಏರಿಯಾ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸೌಂಡ್ ಜಾಸ್ತಿ ಇರ್ತದೆ ಅದನ್ನು ಕೂಡ ಈಗಲೇ ಕಡ್ಕೊಳ ಇದೆ ಹೆಬ್ಬಾಳ ಇದೆ ಅಂಥ ಜಾಗಗಳಲ್ಲಿ ಹೆಚ್ಚು ಇಂಡಸ್ಟ್ರೀಸ್ ನಡೀತಾ ಇದ್ದಾಗ ಸೌಂಡ್ ಸಹಜವಾಗಿ ಜಾಸ್ತಿ ಇರುತ್ತೆ ಮತ್ತು ಸೈಲೆಂಟ್ ಝೋನ್ ಬಗ್ಗೆ ನೀವು ಗೊತ್ತಿರಬೇಕು ಎಷ್ಟೋ ಸಂದರ್ಭಗಳಲ್ಲಿ ಈಗ ನೀವು ವೆಹಿಕಲ್ ಯೂಸ್ ಮಾಡ್ತಾ ಇದ್ರೆ ಹಾರ್ನ್ ಯೂಸ್ ಮಾಡಲಿಕ್ಕೆ ಕೂಡ ನಾವು ವೆಹಿಕಲ್ ಹಾರ್ನ್ ಯೂಸ್ ಮಾಡಲಿಕ್ಕೆ ಕೂಡ ಕೆಲವು ಕಡೆ ರೆಸ್ಟ್ರಿಕ್ಷನ್ಸ್ ಹಾಕಿದ್ದಾರೆ ಅದು ಯಾವುದೇ ನ್ಯಾಯಾಲಯಗಳಿರ್ಬೋದು ಆಸ್ಪತ್ರೆಗಳಿರ್ಬೋದು ಶಾಲಾ ಕಾಲೇಜುಗಳಿರ್ಬೋದು ಪ್ರಾರ್ಥನಾ ಮಂದಿರಗಳಿರ್ಬೋದು ಅಲ್ಲೆಲ್ಲ ಸೈಲೆಂಟ್ ಝೋನ್ ಬೋರ್ಡ್ಗಳನ್ನ ಹಾಕ್ಬೇಕು ಆ್ಯಕ್ಚುಲಿ ಅದು ಹಾಕಿ ಅಲ್ಲಿ ಸೌಂಡ್ ಇದಿರ್ತದೆ ಈವನ್ ಹಾರ್ನ್ ಕೂಡ ಮಾಡೋಕ್ಕಿಲ್ಲ ಫೈನ್ ಆಗ್ತಿದೆ ಕೆಲವೆಲ್ಲ ಸೈಲೆಂಟ್ ಝೋನ್ಸ್ ಇದೆ ಅದನ್ನು ತುಂಬ ಎಚ್ಚರಿಕೆಯಿಂದ ಅದನ್ನು ನಮ್ಮ ನಗರ ಪಾಲಿಕೆ ಇದರಿಂದ ಕಾರ್ಪೊರೇಷನ್ ಅದನ್ನು ಮಾಡಿರ್ತಾರೆ ಝೋನ್ಗಳನ್ನ ನಾವು ಅದರ ಬಗ್ಗೆ ಸುಮಾರು ಮಾಹಿತಿ ಅವರಿಂದ ತಗೋಬೇಕಾಗಿದೆ ಯಾವ್ಯಾವ ಝೋನ್ಗಳಲ್ಲಿ ಇಲ್ಲಿ ಏನೇನು ಡಿಮಾರ್ಕೇಟ್ ಮಾಡಿದ್ದೀರಿ ಯಾವ್ಯಾವ ರೀತಿ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಮಾಹಿತಿ ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ ಇದ್ರ ಬಗ್ಗೆ ಇತ್ತೀಚೆಗಷ್ಟೇ ಇದೊಂದು ವಿಡಿಯೋ ಕಾನ್ಫರೆನ್ಸ್ ಆಗಿದೆ ಮೊನ್ನೆ 10/5/2022 ಸರ್ಕಾರದಿಂದ ಕರ್ನಾಟಕ ಸರ್ಕಾರದಿಂದ ಒಂದು ಸರ್ಕ್ಯುಲರ್ ಬಂದಿದೆ ಇದನ್ನು ಎನ್ಫೋರ್ಸ್ ಮಾಡೋದ್ರ ಬಗ್ಗೆ ಎನ್ಫೋರ್ಸ್ಮೆಂಟ್ ಪ್ರಾವಿಷನ್ಸ್ ಆಫ್ ದಿ ನಾಯ್ಸ್ ಪೊಲ್ಯೂಷನ್ ರೆಗ್ಯುಲೇಷನ್ ಅಂಡ್ ಕಂಟ್ರೋಲ್ ರೂಲ್ಸ್ 2000 ನೋಟಿಫೈಡ್ ಅಂಡರ್ ದಿ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ 1986 ಅದರ ಅನ್ವಯ ಶಬ್ದ ಮಾಲಿನ್ಯವನ್ನು ಕಡಿಮೆ ಮಾಡಲಿಕ್ಕೆ ನಿಮಗೆ ಈ ನಾವೇನು ಜಲಮಾಲಿನ್ಯ ವಾಯು ಮಾಲಿನ್ಯ ಅಂತ ಓದ್ತಾ ಇದ್ದೀವಿ ಪ್ರೈಮರಿ ಹೈಸ್ಕೂಲಿಂದ ಆ ರೀತಿ ಶಬ್ದ ಮಾಲಿನ್ಯ ಕೂಡ ಇದೆ ಆ ಕ್ರ್ಯಾಕರ್ಸ್ಗೆ ಸಪರೇಟ್ ಇದೆ ಪಟಾಕಿಗಳಿಗೂ ಇದೆ ಆ ಥರ ಶಬ್ದ ಮಾಲಿನ್ಯ ಯಾವುದು ಡೆಸಿಬಲ್ ದಾಟಿ ಯಾವುದು ನಮ್ಮ ಕೇಳಿದಕ್ಕೆ ಶ್ರವಣ ಶಕ್ತಿಗೆ ಹಾನಿಕರ ಆಗ್ತದೆ ಅದು ತುಂಬ ನಮಗೆ ಕಸಿವಿಸಿ ಉಂಟು ಮಾಡ್ತದೆ ಆ ಸಂದರ್ಭಗಳಲ್ಲಿ ಈಗ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳು ಇರ್ತವೆ ಕೆಲವು ಎಲ್ಲ ಸ್ಟಡೀಸಲ್ಲಿ ಇರ್ತಾರೆ ಏಜ್ ಇರ್ತಾರೆ ಪೇರೆಂಟ್ಸ್ ಪೇಷಂಟ್ಸ್ ಇರ್ತಾರೆ ಈ ಎಲ್ಲ ಗಮನದಲ್ಲಿ ಇಟ್ಟುಕೊಂಡು ಅದನ್ನು ಏರಿಯಾ ವೈಸು ಸೆಗ್ರಿಗೇಟ್ ಮಾಡಿದ್ದಾರೆ ಇದರಲ್ಲಿ ಕ್ಯಾಟಗರಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹಗಲು ಹೊತ್ತಿನಲ್ಲಿ ಹಗಲು ಹೊತ್ತು ಅಂದರೆ ನೀವು ಯಾವ ಥರ ತಿಳ್ಕೊಬೇಕು ಅಂದರೆ ಬೆಳಿಗ್ಗೆ 6:00-10:00 ಅಂತ ತಿಳ್ಕೊಬೇಕು ಹಗಲು ಹತ್ತು ಅಂತ ಅಂದರೆ ಬೆಳಿಗ್ಗೆ 6:00-10:00 ರಾತ್ರಿ ಅಂತ ಅಂದರೆ 9:00-10:00 ಅಂತ ತಿಳ್ಕೊಬೇಕು ಇವತ್ತಿನ ಸದ್ಯದ ಪರಿಸ್ಥಿತಿನಲ್ಲಿ ನಮ್ಮ ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ 75 decibels ಡೆಸಿಬಲ್ ಅಂದರೆ ಶಬ್ದವನ್ನು ಅಳೆಯುವ ಸಾಧನ ಅದು ಈಗ ಪೂರೈಕೆ ಆಗ್ತಾ ಇದೆ ಆಶ್ಚರ್ಯ ಆಗ್ಬೋದು ಪೊಲ್ಯೂಷನ್ ಕಂಟ್ರೋಲ್ ಮಾಡೋದೇ ನಾನು ಆಸನದಿಂದ ಬಸ್ಸಲ್ಲಿ ಕೇಳಿದಾಗ ಅಲ್ಲೇ ಲಭ್ಯ ಇರಲಿ ಈಗೇನಾಗಿದೆ ಇದೆಲ್ಲ ಇಂಪ್ಲಿಮೆಂಟ್ ಆದ ನಂತರ ಅನಿವಾರ್ಯವಾಗಿ ಈಗ ಬೇಕಾಗಿದೆ ಈಗ ನಮ್ಮಿಂದ ನಮಗೆ ಕೂಡ ತುಂಬ ಲಿಮಿಟೆಡ್ ಫಸ್ಟ್ ಇದರಲ್ಲಿ ಏನು ಅವೈಲೇಬಲ್ ಇದೆ ಸಿಟಿಗೆ ಕೆಲವು ಕೊಟ್ಟಿದ್ದಾರೆ
ನನಗೆ ಒಂದು ಎರಡು ಏನೋ ಕಳಿಸ್ತಾ ಇದ್ದಾರೆ ಈಗ ನಾವು ಅಟ್ಲೀಸ್ಟ್ ಸಬ್ಡಿವಿಷನ್ ಒಂದೊಂದಾದರೂ ನಾವು ಅದನ್ನು ಅಳತೆ ಮಾಡಲಿಕ್ಕೆ ಶಬ್ದವನ್ನು ಅಳತೆ ಮಾಡ್ತಕ್ಕಂಥ ಸಾಧನ ಏನಿದೆ ಅದನ್ನು ಆ ಡೆಸಿಬಲ್ನಲ್ಲಿ ಅಳಿತಾರೆ, ಅಳಿಯೋದನ್ನು ಶಬ್ದವನ್ನು ಯೂನಿಟ್ ಡೆಸಿಬಲ್, ಅದರಿಂದ ಅಳತೆ ಮಾಡಬೇಕಾಗ್ತದೆ. ಇಂಡಸ್ಟ್ರಿಯಲ್ನಲ್ಲಿ ಹಗಲೊತ್ತು 75 ಡೆಸಿಬಲ್ ಇರಬೇಕು, 75 ಒಳಗಿರಬೇಕು, ರಾತ್ರಿ ಹೊತ್ತು 70, ನೈಟ್ ಟೈಮು 70 ಒಳಗಿರಬೇಕು ಆ ಸೌಂಡು. ಕಮರ್ಷಿಯಲ್ ಏರಿಯಾದಲ್ಲಿ ಹಗಲೊತ್ತು 65 ಡೆಸಿಬಲ್ ಇರಬೇಕು, ರಾತ್ರಿ ವೇಳೆಯಲ್ಲಿ 55 ಡೆಸಿಬಲ್ ಇರಬೇಕು ಕಮರ್ಷಿಯಲ್ ಏರಿಯಾ. ರೆಸಿಡೆನ್ಷಿಯಲ್ ಏರಿಯಾ ಬಂದರೆ ಅಂದರೆ ಜನ ವಾಸ ಇರತಕ್ಕಂಥ ಸ್ಥಳಗಳಲ್ಲಿ ಸಾರ್ವಜನಿಕರು ಅವರ ಮನೆಗಳು ಗೃಹ ಕಚೇರಿಗಳು ಗೃಹ ಇವೆಲ್ಲ ಇರ್ತಾವಲ್ಲ ಅಂಥ ಕಡೆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ರಾತ್ರಿ ಹಗಲೊತ್ತೇ 55 ಇದೆ, ಹಗಲೊತ್ತಲ್ಲಿ 55 ಡೆಸಿಬಲ್ಗಿಂತ ಮೀರಬಾರದು, 55 ಡೆಸಿಬಲ್ಗಿಂತ ಕಡಿಮೆ ಇರಬೇಕು ಮತ್ತು ರಾತ್ರಿ ವೇಳೆಯಲ್ಲಿ 45 ಡೆಸಿಬಲ್ಗಿಂತ ಕಡಿಮೆ ಇರಬೇಕು. ಸೈಲೆಂಟ್ ಝೋನ್ ಇದೆ ಅದಿಂದು ಕಡಿಮೆ ಮಾಡಿದ್ದಾರೆ, ಡೇ ಟೈಮು 50 ಡೆಸಿಬಲ್ ಮೀರಬಾರದು, ರಾತ್ರಿ ವೇಳೆಯಲ್ಲಿ 40 ಡೆಸಿಬಲ್ ಮೀರಬಾರದು. ಇದೆಲ್ಲ ನಿಮ್ಗೆ ಮಾಹಿತಿ ಕೊಡ್ತೀವಿ ನಾವು ಬಿಟ್ಟಲ್ಲಿ, ಜಸ್ಟ್ ಅದಕ್ಕೆ ಒಂದು ಇದಾಗಿ ಮೆಮೊರೈಸ್ ಆಗಿ ನನ್ನ ಕಾರಣಕ್ಕೋಸ್ಕರ ಈ 4 ಕೆಟಗರಿಗೆ ಮಾಡಿದ್ದಾರೆ. ನಾವು ಮೊದಲು ಯಾವುದೇ ಬೈಕ್ ಬಗ್ಗೆ ಮಾತಾಡಬೇಕಾದ್ರೆ ಬಹುತೇಕ ನೀವೆಲ್ಲ ಈಗೆಲ್ಲ ಬೈಕ್ ಲೈಸೆನ್ಸ್ ತಗೊಂಡಿದ್ದೀವಿ, ತಗೊಳ್ತಾ ಇದ್ದ ಸಂದರ್ಭಗಳಲ್ಲಿ ಈ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಪ್ರಕಾರ ಆಥರೈಸ್ ಅವರು ಬೈಕ್ ಲೈಸೆನ್ಸ್ನ ಇಶ್ಯೂ ಮಾಡ್ತಾ ಇದ್ದರು. ಬೈಕ್ ಲೈಸೆನ್ಸ್ನಲ್ಲಿ ಕೆಳಗಡೆ ಎಲ್ಲ ಕಂಡೀಷನ್ಸ್ ಬರೆದಿದ್ದಾರೆ, ನೀವು ಅದರಲ್ಲಿ ಯಾರಾದರೂ ಇದ್ದರೆ ನಿಮಗೆ ಅದು ಗೊತ್ತಾಗ್ತದೆ. ಅದು ನೋಡಿ, ಬೆಳಿಗ್ಗೆ 6 ರಾತ್ರಿ 10 ಅಂತ ಇದೆ, ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್. ಬೆಳಿಗ್ಗೆ 6 ರಾತ್ರಿ 10 ಮಾತ್ರ ಧ್ವನಿವರ್ಧಕನ ಬಳಸಲಿಕ್ಕೆ ಅನುಮತಿ ಇದೆ ಲೈಸೆನ್ಸ್. ರಾತ್ರಿ 10 ಬೆಳಿಗ್ಗೆ 6 ಯಾವುದೇ ಕಾರಣಕ್ಕೆ ಅನುಮತಿ ಇಲ್ಲ, ಯಾವುದೇ ಬೈಕನ್ನು ಪಬ್ಲಿಕ್ ಆಗಿ ಬಳಸಲಿಕ್ಕೆ ಅನುಮತಿ ಇಲ್ಲ. ದಿಸ್ ಪಾಯಿಂಟ್ ಟು ಬಿ ನೋಟೆಡ್, ಪಬ್ಲಿಕ್ ಆಗಿ ಬಳಸಲಿಕ್ಕೆ ಅನುಮತಿ ಇಲ್ಲ. ಸೊ ಇದರಲ್ಲೀಗ ನಮ್ಮ ಸರ್ಕ್ಯುಲರ್ ಬಂದ ಪ್ರಕಾರ ನಮಗೀಗ ಒಂದು 2 ಅಲ್ಲಿ ಅದೆಲ್ಲ ಮೆಟೀರಿಯಲ್ಸ್ ಅದು ಡಿವೈಸ್ಗಳನ್ನ ಕೊಟ್ಟ ನಂತರ ಅಪ್ಲಿಕೇಶನ್ಸು ತಗೋಬೇಕು. ಅಪ್ಲಿಕೇಶನ್ಸ್ ಫಾರ್ಮ್ಯಾಟ್ ಇದೆ, ನಮ್ಮನ್ನು ಕೊಡ್ತಾರೆ ನಿಮಗೆ. ಆ ಅಪ್ಲಿಕೇಶನ್ಸ್ ಫಾರ್ಮ್ಯಾಟ್ನಲ್ಲಿ ಪ್ರತಿಯೊಬ್ಬರೂ ಕೂಡ ಧ್ವನಿವರ್ಧಕವನ್ನು ಬಳಸ್ತಕ್ಕಂಥ ಪ್ರತಿಯೊಂದು ಕೂಡ, ಯಾವ ಮನೆಯಲ್ಲಿ ಸಭೆ ಮಾಡ್ತಾ ಇದ್ದೀನಿ, ಇವತ್ತೊಂದು ಒಂದು ರಾಜಕೀಯ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಒಂದು ಹಬ್ಬ ಮಾಡ್ತಾ ಇದ್ದೀನಿ, ಮಸೀದಿಯಲ್ಲಿ ನಾವು ಹಾಕಿದ್ದೀವಿ, ಇದು ಬೈಕ್ ಹಾಕಿದ್ದೀವಿ ಅಂತ ಪ್ರತಿಯೊಬ್ಬರೂ ಕೂಡ ಧ್ವನಿವರ್ಧಕ ಎಲ್ಲಿ ಬಳಸ್ತಾರೆ, ಪ್ರತಿಯೊಬ್ಬರೂ ಮೊದಲು ಲೈಸೆನ್ಸನ್ನು ತಗೋಬೇಕು. ಲೈಸೆನ್ಸ್ ತಗೋಬೇಕಾದ್ರೆ ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅದರಲ್ಲಿ ಡೆಸಿಗ್ನೇಟಿಂಗ್ ಅಥಾರಿಟಿಯಿಂದ ಒಂದು ಮಾಡಿದ್ದಾರೆ. ಈಗ ಏನಾಗಿದೆ ಡೆಸಿಗ್ನೇಟಿಂಗ್ ಅಥಾರಿಟಿಗೆ ನಮ್ಮ ಡಿಸ್ಟ್ರಿಕ್ಟ್ ಒಳಗಾದರೆ ಡಿ ಎಸ್ ಪಿ ಇರ್ತಾರೆ, ಸಬ್ ಡಿವಿಷನ್ ಡಿ ಎಸ್ ಪಿ, ತಹಸೀಲ್ದಾರ್ ಇರ್ತಾರೆ, ಮತ್ತು ಈ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಇದೆಯಲ್ಲ ಡಿಪಾರ್ಟ್ಮೆಂಟ್, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಅದರಿಂದ ಒಬ್ಬರು ರೆಪ್ರೆಸೆಂಟೇಟಿವ್ ಇರ್ತಾರೆ. ನಮ್ಮ ಸಿಟಿನಲ್ಲಿ ಬಂದರೆ ಕಮಿಷನರೇಟಲ್ಲಿ ಬಂದರೆ ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಎ ಸಿ ಪಿ ಮತ್ತು ಒಬ್ಬರು ನಗರ ಪಾಲಿಕೆಯಿಂದ ಇಂಜಿನಿಯರ್ ಇರ್ತಾರೆ, ಅವರು ಜೆ ಇ ಕೊಡ್ತಾರೋ ಇ ಇ ಕೊಡ್ತಾರೋ ಗೊತ್ತಿಲ್ಲ, ಅವರು ನಾಮಿನೇಟ್ ಮಾಡ್ತಾರೆ, ಒಬ್ಬರು ಇಂಜಿನಿಯರ್ ಇರ್ತಾರೆ, ಮತ್ತೊಬ್ಬರು ಒನ್ ಆಫ್ ದಿ ರೆಪ್ರೆಸೆಂಟೇಟಿವ್ ಫ್ರಮ್ ದಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಒಬ್ಬರು ಅದಕ್ಕೆ ಪ್ರತಿನಿಧಿ ಇರ್ತಾರೆ. ಈ 3 ಜನ ಡೆಸಿಗ್ನೇಟಿಂಗ್ ಅಥಾರಿಟಿ ಅಂತ ಇದುವರೆಗಿನ ಮಾಹಿತಿ. ಅಂದರೆ ಇದರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿಕ್ಕೆ, ಕ್ರಮ ತಗೊಳ್ಳಿಕ್ಕೆ, ಇಶ್ಯೂ ಮಾಡಲಿಕ್ಕೆ ಲೈಸೆನ್ಸ್ ಅಂತ. ಬಟ್ ಈಗ ಈವರೆಗಿನ ಮಾಹಿತಿ ಏನಿತ್ತು, ಇದು ಸ್ವಲ್ಪ ಕ್ಲಾರಿಫೈ ಆಗಬೇಕಾಗಿದೆ. ಏನಾಗ್ತಾ ಇದೆ ಈಗ ಅಂದರೆ, ಈಗ ಸಬ್ಡಿವಿಷನ್ ಅಂತ ಅಂದ್ಕೊಳ್ಳೇ ನಮಗೆ 5-6 ಸ್ಟೇಷನ್ಸ್ ಬರ್ತದೆ, ನಂಬರ್ ಆಫ್ ಪೀಪಲ್ ಜಾಸ್ತಿ ಇದ್ದಾಗ ಲೈಸೆನ್ಸ್ ಕೊಡಲಿಕ್ಕೆ ಪರಿಶೀಲನೆ ಮಾಡಿ ಅವರಿಗೆ ಲೈಸೆನ್ಸ್ ಕೊಡೋದಕ್ಕೆ ಅದು ಸಾಧ್ಯ ಆಗುತ್ತೋ ಇಲ್ಲೋ, ವೆದರ್ ಇಟ್ ಇಸ್ ಫೀಸಿಬಲ್ ಅಂಥ ಟೈಮಲ್ಲಿ ಏನಾದ್ರು ಏನು ಇರೋದು ಇನ್ಸ್ಪೆಕ್ಟರ್ಸ್ಗೆ ಕೆ ಪಿ ಆ್ಯಕ್ಟ್ನಲ್ಲಿ ಇತ್ತಲ್ಲ ಆ ಥರ ಅವ್ರಿಗೆ ಕೊಡ್ಬೋದಾ, ಇವ್ರಿಗೆ ಯಾವ್ದು ಕೊಡಬೇಕು ಅವ್ರಿಗೆ ಯಾವ್ದು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕ್ಲಾರಿಫಿಕೇಷನ್ ಇದೆ, ಅದು ಬರೋದಿದೆ, ಇನ್ನು ಬಂದಿಲ್ಲ, ಅದು ಡಿಸ್ಕಷನ್ ನಡೀತಾ ಇದೆ, ಅದು ಬಂದ ನಂತರ ಕರೆಕ್ಟಾಗಿ ಡಿಸಿಗ್ನೇಟಿಂಗ್ ಅಥಾರಿಟಿ ಯಾರು ಅಂತ ಗೊತ್ತಾಗ್ತದೆ. ಇವತ್ತಿನ ಆದೇಶ ನಮಗಿದೆ, ಎ ಸಿ ಪಿಸ್ ಇದೆ, ನಿಮಗೆ ಅದು ಮಾಹಿತಿ ಇರಲಿ, ಅದು ಕ್ಲಾರಿಫಿಕೇಶನ್ ಬರಬಹುದು ಮುಂದಿನ ದಿನಗಳಲ್ಲಿ, ಶಾರ್ಟ್ಲಿ ಬರ್ತದೆ, ಇದೇ ನಿಲ್ಬೋದು ಸ್ವಲ್ಪ ಬದಲು ಆಗ್ಬೋದು. ಆ ಫಾರ್ಮೆಟ್ ಏನು ಕೊಡ್ತೀವಿ ಅದರಲ್ಲಿ ಎಲ್ಲ ಆ ಫಾರ್ಮೆಟಲ್ಲಿ ಭಾಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ನೀವು ಅದನ್ನು ಎಲ್ಲರಿಗೆ ಕೊಟ್ಟಂತರ ನೀವು ಒಂದ್ಸರಿ ಓದ್ಕೊಂಡ್ರೆ ಗೊತ್ತಾಗುತ್ತೆ, ಅಲ್ಲಿ ನಿಮ್ಮ ಯಾರ್ಯಾರು ಕೇಳ್ತಾ ಇದ್ದೀರಿ ಅವರ ಹೆಸರು, ವಿಳಾಸ, ಆಧಾರ್ ನಂಬರು, ಮೊಬೈಲ್ ನಂಬರು, ಯಾವ ಜಿಲ್ಲೆ ತಾಲೂಕು ಅಡ್ರೆಸ್ಗಳೆಲ್ಲ ಇದೆ. ಆ ನಂತರ ಎಲ್ಲಿ ಯಾವ ಜಾಗದಲ್ಲಿ ನೀವು ಬಳಸ್ತಾ ಇದ್ದೀರಾ, ಈ ಪರ್ಪೆಚುಯಲ್, ಟೆಂಪರರಿ, ಪೀರಿಯಾಡಿಕ್ಕು, ವಿತಿನ್ ಇಂಡೋರು, ಔಟ್ಡೋರು, ಅದೆಲ್ಲ ಟಿಕ್ ಮಾಡಿ
ಅದರಲ್ಲಿ ಎಷ್ಟು ಗಂಟೆ ಇದೆ ಎಷ್ಟು ಗಂಟೆವರೆಗೆ ಎಲೆಕ್ಟ್ರಿಸಾರ್ ಬಳಸ್ತಾ ಇದ್ದೀನಿ ನನಗೆ ಟೈಪ್ ಆಫ್ ಲೌಡ್ ಸ್ಪೀಕರ್ ಯಾವುದು ಅದೆಲ್ಲ ಇದೆ ಅದನ್ನು ಮೆನ್ಷನ್ ಮಾಡಿ ಕೊಡಬೇಕಾಗ್ತದೆ ಡೇಟು ಸ್ಟಾರ್ಟ್ ಟೈಮು ಎಂಡ್ ಟೈಮು ಇದೆಲ್ಲ ಮೆನ್ಷನ್ ಮಾಡಿ ಅದು ಕೊಟ್ಟ ನಂತರ ಇದು ಅಕ್ಸೆಪ್ಟ್ ಮಾಡಿ ವಿತಿನ್ ಫಿಫ್ಟೀನ್ ಡೇಸ್ ಅಲ್ಲಿ ಒಳಗಡೆ ಅದು ಅವಕಾಶ ಇದೆ ಅಷ್ಟೊಳಗೆ ಶಾರ್ಟ್ ಇದ್ರೆ ಅದು ನಾಟ್ ಹೋಗೋದಕ್ಕೆ ತುಂಬ ಮುಂಚೆ ಪ್ರೋಗ್ರಾಫಿಕ್ಸ್ ಆದರೆ ಅದನ್ನ ಶಾರ್ಟ್ ಕೊಡ್ಬೋದು ಶಾರ್ಟ್ ಇದ್ರೆ ಏನು ತೊಂದರೆ ಇಲ್ಲ ಅದನ್ನು ಕೊಡಬೇಕು ಕೊಟ್ಟ ನಂತರ ಅದನ್ನು ಪರಿಶೀಲನೆ ಮಾಡಿ ಡಿಸಿಷನ್ ಆಗಿ ಅನುಮತಿ ಕೊಡ್ತಾರೆ ಈಗ ನೀವು ಈ ಸಿದ್ಧತೆ ನಡೀತಾ ಇದೆಯಲ್ಲ ನಿಮ್ಮದು ಇನ್ನೂ ಅವೇರ್ನೆಸ್ ಪ್ರೋಗ್ರಾಮ್ ಇದೆ ಅಂದರೆ ಭಾಳ ಜನ ಗೊತ್ತು ಮೊದಲೇ ಗೊತ್ತು ಸುಪ್ರೀಂ ಕೋರ್ಟ್ ಆದೇಶ ಮೊದಲೇ ಗೊತ್ತು ಬಟ್ ಈ ಸರ್ಕಾರಿ ಆದೇಶ ಆಗಿದೆ ಸರ್ಕಾರಿ ಆದೇಶ ಹತ್ತು ಯಾವತ್ತಾಗ್ತದೆ ಸರ್ಕಾರಿ ಆದೇಶ 10/5/2022 ಸರ್ಕಾರಿ ಆದೇಶ ಆಗುತ್ತೆ ಅದರ ಆಧಾರದ ಮೇಲೆ 12/5/22 ನಮ್ಮ ಡಿಜಿ ಆಫೀಸಿಂದ ಸರ್ಕ್ಯುಲರ್ ಬಂದಿದೆ ಈಗ ಡಿಜಿ ಆಫೀಸಿಂದ ಬಂದಿರೋ ಸರ್ಕ್ಯುಲರ್ನ ನಾನು ಸ್ವಲ್ಪ ನಿಮಗೆ ಹೇಳ್ತೀನಿ ಯಾಕೆಂತಂದರೆ ನಿಮಗೆ ಆನಂದ ಕೊಟ್ಟರು ಓದ್ಕೊಂಡು ಇದಾದ ನಂತರ ಏನಾದ್ರು ಕ್ಲಾರಿಫಿಕೇಷನ್ಸ್ ಇದ್ರೆ ಇದು ಕೇಳ್ಬೋದು ನಾವು ಇರೋ ಮಾಹಿತಿಯಲ್ಲಿ ನಿಮ್ಮ ಮತ್ತೆ ಗೊಂದಲ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಹೇಳ್ತೀವಿ ನೀವು ಹೇಳ್ತಾರೆ ಈ ಸುತ್ತೋಲೆಯಲ್ಲಿ ಘನ ಕರ್ನಾಟಕ ಸರ್ಕಾರ ಸುತ್ತೋಲೆ ಸಂಖ್ಯೆ 1600 ಇದೆ ಅದರಲ್ಲಿ 2022/20/5/23 ಪರಿಸರ ಸಂರಕ್ಷಣಾ ಅಧಿನಿಯಮ 86 ರೂಪಿಸಿ ಅಧಿಸೂಚಿಸಿದ ಶಬ್ದ ಮಾಲಿನ್ಯ ರೆಗ್ಯುಲೇಷನ್ ಅಂಡ್ ಕಂಟ್ರೋಲ್ ಕ್ರಮ ಮತ್ತು ನಿಯಂತ್ರಣ ಅದರ ನಿಯಮಗಳನ್ನು ಜಾರಿಗೊಳಿಸುವ ಬಗ್ಗೆ ಹೊರಡಿಸಿದೆ ಇದರಲ್ಲಿ ಈ ಕೆಳಗಿನ ಕಾಲಮಿತಿಯನ್ನು ನಿಗದಿಪಡಿಸಿದ್ದಾರೆ ಆಲ್ ಎಕ್ಸಿಸ್ಟಿಂಗ್ ಯೂಸರ್ಸ್ ಆಫ್ ಲೌಡ್ ಸ್ಪೀಕರ್ಸ್ ಎಕ್ಸಿಸ್ಟಿಂಗ್ ಅಂದರೆ ಆಲ್ರೆಡಿ ಧ್ವನಿವರ್ಧಕವನ್ನು ಬಳಸ್ತಾ ಇರೋರು ಪಬ್ಲಿಕ್ ಅಡ್ರೆಸ್ ಪಬ್ಲಿಕ್ ಅಡ್ರೆಸ್ ಸಿಸ್ಟಮು ಮತ್ತು ಸೌಂಡ್ ಪ್ರೊಡ್ಯೂಸಿಂಗ್ ಇಂಪ್ಲಿಮೆಂಟ್ಸ್ ಶಲ್ ಒಪ್ಟೈನ್ ರಿಟರ್ನ್ ಪರ್ಮಿಷನ್ ಫ್ರಮ್ ದಿ ಡೆಸಿಗ್ನೇಟೆಡ್ ಅಥಾರಿಟಿ ವಿತಿನ್ 15 ಡೇಸ್ ಅಂದರೆ ಇದು 10/5/2022 ಏನು ನೋಟಿಫಿಕೇಷನ್ ಆಗಿದೆ ಇಲ್ಲಿಂದ 15 ದಿನಗಳ ಒಳಗಡೆ ನೀವು ಅನುಮತಿಯನ್ನು ಪಡ್ಕೋಬೇಕು ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಹಾಕಿರೋರು ಬೈಕ್ ಯೂಸ್ ಮಾಡ್ತಾ ಇರೋರು ಅನುಮತಿಯನ್ನು ಪಡ್ಕೋಬೇಕು ಅಥವಾ ಹೇಳಿದ ಫಾರ್ಮೆಟಲ್ಲಿ ಸಲ್ಲಿಸಿ ಅನುಮತಿಯನ್ನು ಪಡ್ಕೋಬೇಕು ಫಸ್ಟ್ ನಾವು ಚೆಕ್ ಮಾಡೋದು ಅದು ಫಸ್ಟ್ ರಿಟರ್ನ್ ಪರ್ಮಿಷನ್ ಇದೆಯಾ ಎಷ್ಟೋ ಸರಿ ವಿತೌಟ್ ಪರ್ಮಿಷನ್ ಕೂಡ ಬೈಕ್ ಯೂಸ್ ಮಾಡ್ತಾ ಇರ್ತಾರೆ ಯಾವುದೇ ಕಾರಣಕ್ಕೆ ರಿಟರ್ನ್ ಪರ್ಮಿಷನ್ ಇರಲೇ ಇಲ್ಲ ಅಂತಂದರೆ ಅದು ಕಂಪ್ಲೀಟ್ಲಿ ಫ್ಯಾಟಲ್ ಇದೆ ಅದು ಕ್ರಮ ಆಗುತ್ತೆ ನಂಬರ್ 2 ಆಲ್ರೆಡಿ ಇದೆ ಪರ್ಮಿಷನ್ ತೊಗೊಂಡಿದ್ದೀವಿ ಬಟ್ ನಿಯಮಗಳ ಉಲ್ಲಂಘನೆ ಆಗ್ತಾ ಇದೆ ಆ ಏನು ಡೆಸಿಬಲ್ ಫಿಕ್ಸ್ ಮಾಡಿದ್ದಾರೆ ಸೌಂಡು ಅದನ್ನು ಮಿತಿಮೀರಿ ಸೌಂಡನ್ನು ಬಳಸ್ತಾ ಇದ್ದಾರೆ ಅಂದರೆ ಡಿವೈಸಲ್ಲಿ ಗೊತ್ತಾದರೆ ಅದೊಂದು ಫೋಟೋಗ್ರಾಫ್ ಮಾಡಿಕೊಂಡು ಮಾಜರ್ ಮಾಡಿಕೊಂಡು ಅಲ್ಲೇ ಅದನ್ನು ಸೀಸರ್ ಮಾಡಬೇಕು ಅಂತೆಲ್ಲ ಇದೆ ನಾನು ಹೇಳ್ತೀನಿ ಸೊ ಅದರಲ್ಲಿ ದೋ ಡು ನಾಟ್ ಒಪ್ಟೈನ್ ಪರ್ಮಿಷನ್ ಶುಡ್ ವಾಲಂಟರಿ ರಿಮೂವ್್ ಶುಡ್ ವಾಲಂಟರಿ ರಿಮೂವ್ ಲೌಡ್ ಸ್ಪೀಕರ್ಸ್ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಅಂಡ್ ಸೌಂಡ್ ಪ್ರೊಡ್ಯೂಸಿಂಗ್ ಇನ್ಸ್ಟ್ರೂಮೆಂಟ್ಸ್ ಆರ್ ಎಲ್ಸ್ ದ ಸೇಮ್ ಶಲ್ ಬಿ ರಿಮೂವ್ ಬೈ ದಿ ಡೆಸಿಗ್ನೇಟೆಡ್ ಅಥಾರಿಟಿ ವಿತಿನ್ 15 ಡೇಸ್ ಫ್ರಮ್ ದಿ ಡೆಡ್ ಲೈನ್ ಕೊಟ್ಟ ನಂತರ ಅದನ್ನು ಅನಾಥರೈಸ್ಡ್ ಆಗಿ ಯಾವುದೇ ರೀತಿಯ ಪರ್ಮಿಷನ್ ಬಳಸ್ತಾ ಇದ್ರೆ ವಾಲಂಟರಿ ನೀವು ರಿಮೂವ್ ಮಾಡಬೇಕು ಮಾಡಲಿಲ್ಲ ಅಂದರೆ ಡೆಸಿಗ್ನೇಟಿಂಗ್ ಅಥಾರಿಟಿ ರಿಮೂವ್ ಮಾಡ್ತಾರೆ ಅದು ಗಮನದಲ್ಲಿ ಇದರಲ್ಲಿ ಸದರಿ ಸುತ್ತೋಲೆ ಅನ್ವಯ ಸರ್ಕಾರದ ಆದೇಶ ಸಂಖ್ಯೆ ಏನಿದೆ ಇದರ ಸೂಚನೆಗಳನ್ನು ಸರ್ವೋಚ್ಚ ನ್ಯಾಯಾಲಯ ರಿಟರ್ಚಿ ಸಂಖ್ಯೆ ಎಲ್ಲ ಮೆನ್ಷನ್ ಮಾಡಿದ್ದಾರೆ 1998 ಅದು ಫೈಲ್ ಮಾಡಿರ್ತಾರೆ 18/7/2005 ತೀರ್ಪಿನ ಆದೇಶದಲ್ಲಿ ಸ್ಪಷ್ಟವಾಗಿದೆ ನಿಮಗೆ ಸಿಗುತ್ತೆ ಡೌನ್ಲೋಡ್ ಮಾಡ್ಕೊಂಡ್ರೆ ಮಾತ್ರ ಆಫೀಸರ್ ಇದೆ ಕಾಪಿ ಮತ್ತೆ ಸುಪ್ರೀಂ ಕೋರ್ಟ್ ಡಿಟೈಲ್ ಅದರ ಮೇಲೆ ಡಿಸ್ಕಷನ್ ಆಗಿ ಆದ ಡೆಸಿಬಲ್ಸ್ನ ಫಿಕ್ಸ್ ಮಾಡಿದ್ದಾರೆ ಆಲ್ ಲೌಡ್ ಸ್ಪೀಕರ್ಸ್ ಯೂಸ್ ಮಾಡಿ ಈ ಹಿನ್ನೆಲೆಯಲ್ಲಿ ಪರಿಸರ ಅಧಿನಿಯಮ 1986 ಶಬ್ದಮಾಲಿನ್ಯ ನಿಯಮ 2006 ಇದರಲ್ಲಿ ನಿಯಮಗಳನ್ನು ಮತ್ತು ಘನ ಸರ್ಕಾರದ ಆದೇಶ ಹಾಗೂ ಸುತ್ತೋಲೆಗಳ ಪರಿಣಾಮಕ್ಕೆ ಜಾರಿಗೊಳಿಸುವುದಕ್ಕೆ ಠಾಣಾಧಿಕಾರಿಗಳಿಗೆ ಈ ಕೆಳಗಿನ ಕ್ರಮ ಕೈಗೊಳ್ಳುವುದಕ್ಕೆ ಸೂಚನೆ ಕೊಟ್ಟಿದ್ದಾರೆ ಆದರೆ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಡಿ ಜಿ ಅವರಿಂದ ಬಂದಿದೆ ಸರ್ಕಾರಿ ಆದೇಶ ಪಾಲನೆ ಮಾಡಲು ಇದರಲ್ಲಿ ಬಹಳ ಅರ್ಥ ಆಗೋ ಥರ ಏನಂತ ಕಷ್ಟವಾದ್ದು ಇಲ್ಲ ನಿಮಗೆ ಅನುಮಾನ ಆಗಲಿಕ್ಕೆ ಕರ್ನಾಟಕ ಸರ್ಕಾರ ಹೇಳಿದ ಹಾಗೆ ಉಪ ಪೊಲೀಸ್ ಅಧೀಕ್ಷಕ ಹುದ್ದೆಗೆ ಕಡಿಮೆ ಇಲ್ಲದ ಅಂದರೆ ಡಿ ಎಸ್ ಪಿ ಡಿಸ್ಟಿಕ್ಗಳಲ್ಲಿ ಡಿ ಎಸ್ ಪಿ ಸಿಟಿಗಳಲ್ಲಿ ಎಸ್ ಪಿ ಅದು ಆ ಪ್ರಿಂಟ್ನಲ್ಲಿ ಸ್ವಲ್ಪ ಉಪ ಪೊಲೀಸ್ ಆಯುಕ್ತ ಅಂತ ಆಗಿದೆ ಉಪ ಪೊಲೀಸ್ ಆಯುಕ್ತ ಅಂದರೆ ಡಿ ಸಿ ಪಿ ಆಗಿರ್ತದೆ ಅದು ಮೋಸ್ಟ್ಲಿ ಸಹಾಯಕ ಪೊಲೀಸ್ ಆಯುಕ್ತ ಅಂತ ಆಗ್ತದೆ ಅದರ ಸಣ್ಣ ಕರೆಕ್ಷನ್ ಅದಾಗ್ತದೆ ಅದು ಅದು ಡಿ ಸಿ ಪಿಗೆ ಹೋಗೋದಿಲ್ಲ ಎ ಸಿ ಪಿ ಸು ಅಂತ ಮಾಡಿದ್ದಾರೆ ಸಿಟಿ ಅವರಿಗೆ ಕಡಿಮೆ ಇಲ್ಲದಂತಹ ದರ್ಜೆಯಲ್ಲಿ ಕಡಿಮೆ ಇಲ್ಲದಂತಹ ಅಧಿಕಾರಿಗಳು ಈ ಕಲಂ 5 ಅಡಿಯಲ್ಲಿ ಪ್ರಾಧಿಕೃತ ಅಧಿಕಾರಿಯಾಗಿ ಸೂಚಿಸ್ತಾರೆ ಅಂದರೆ ಏನೀಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಲೈಸೆನ್ಸಿಂಗ್ ಅಥಾರಿಟಿಯಿಂದ ಏನು ಸೆಕ್ಷನ್ 5 ಇದೆ ಅದರಲ್ಲಿ ಆಥರೈಸ್ಡ್ ಆಫೀಸರ್ ಅಂತ ಇದೆ ಈಗ ನಮ್ಗೆ ಏನಾಗುತ್ತೆ ಇದರಲ್ಲಿ ಕಾಗ್ನಿಸೆನ್ಸ್ ತಗೋಬೇಕಾದ್ರೆ ಆ್ಯಕ್ಟ್ನಲ್ಲಿ ಅಲ್ಲೊಂದು ಕಡೆ
ಆಥರೈಸ್ಡ್ ಆಫೀಸರ್ ಅಂತ ಹೇಳ್ತಾರೆ. ಅಂದರೆ ಯಾರು ಕಂಪ್ಲೇಂಟ್ ಕೊಡ್ಬೋದು. ಈಗ ಈ ಮೈಕ್ ಈ ವೈಲೇಷನ್ ಸೌಂಡ್ ಜಾಸ್ತಿ ಬರ್ತಾ ಇದೆ. ಯಾರೋ ಒಬ್ಬರು ದಾರಿ ಹೋಗೋಕ್ಕೆ ಬಂದು ಕಂಪ್ಲೇಂಟ್ ಮಾಡೋಕೆ ಬರೋದಿಲ್ಲ. ಡೆಸಿಗ್ನೇಟಿಂಗ್ ಅಥಾರಿಟಿನೇ ಕಂಪ್ಲೇಂಟ್ ಲಾಂಚ್ ಮಾಡೋದು. ಅವ್ರ ಗಮನಕ್ಕೆ ಬರುತ್ತೆ, ಯಾರ ಗಮನಕ್ಕೆ ತರ್ಬೋದು ಅಫಿಷಿಯಲಿ ಡೆಸಿಗ್ನೇಟಿಂಗ್ ಅಥಾರಿಟಿ ಕಂಪ್ಲೇಂಟ್ ಲಾಂಚ್ ಮಾಡೋದು. ಇದು ಬೇಸಿಕಲಿ ಎನ್ ಸಿ ಇದೆ, ನಾನ್ ಕಾಗಿಸಬಲ್. ಅಂದರೆ ಅದನ್ನು ನಾವು ಏನು ನಾವು ವೈಲೇಷನ್ ಆಗುತ್ತೆ ಅದು ನೋಡೋದು, ಮಾಜಾ ಮಾಡೋದು, ಸೀಸರ್ ಮಾಡೋದೆಲ್ಲ ಮಾಡಿ ಕೋರ್ಟ್ಗೆ ಅದನ್ನು ಕೊಟ್ಟು ಅಲ್ಲಿಂದ ನಾವು ಅದನ್ನು ಅದನ್ನು ಬಳಸ್ಕೊಳ್ತೀವಿ. ಸೊ ಇದರಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಏನು ಅಂತಂದರೆ, ಡೆಸಿಗ್ನೇಟಿಂಗ್ ಅಥಾರಿಟಿ ಅಂತ ಯಾರಿಗೆ ಮೆನ್ಷನ್ ಮಾಡಿದ್ದಾರೆ, ದೇ ಆರ್ ದಿ ಕಂಪ್ಲೈನಿಂಗ್ ಅಥಾರಿಟಿ. ಅವರು ಕಂಪ್ಲೇಂಟನ್ನು ಲಾಡ್ಜ್ ಮಾಡಬೇಕು. ಅದು ನಮಗೆ ಈ ಕ್ಲಾರಿಫಿಕೇಶನ್ ಹೇಳಿದೆ ನಾನು. ಎ ಸಿ ಪಿ ಸೇ ಉಳ್ಕೊಳ್ಳುತ್ತೋ ಇನ್ಸ್ಪೆಕ್ಟರ್ಸ್ಗೆ ಅದು ಚೇಂಜ್ ಆಗುತ್ತೋ ಅದು ಕ್ಲಾರಿಫಿಕೇಶನ್ ನಡೀತಾ ಇದೆ. ಯಾಕೆಂದರೆ ಏರಿಯಾ ವೈಡ್ ಇರೋದ್ರಿಂದ ಒಬ್ಬರೇ ಎಲ್ಲ ಕಡೆ ಅಟೆಂಡ್ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣದಿಂದ ಅದು ಸ್ವಲ್ಪ ಚರ್ಚೆಲಿದೆ, ಕ್ಲಾರಿಫಿಕೇಶನ್ ಬರೋದಿದೆ. ಅದು ಬಂದ ಮೇಲೆ ನಿಮಗೆ ಕನ್ಫರ್ಮ್ ಆಗುತ್ತೆ. ಆಗ ಸಂಬಂಧಪಟ್ಟವರ ಗಮನಕ್ಕೆ ನೀವು ತರಬೇಕಷ್ಟೇ. ಯಾರು ಡೆಸಿಗ್ನೇಟಿಂಗ್ ಅಥಾರಿಟಿ ಇದ್ದಾರೆ ಆ ಥರದ್ದು ಗಮನಕ್ಕೆ ಬಂದರೆ ಅವ್ರ ಗಮನಕ್ಕೆ ತರಬೇಕು. ಅವರು ಅದರ ಬಗ್ಗೆ ಕ್ರಮ ಕೈಗೊಳ್ತಾರೆ. ಈ ನಾನು ಕಂಪ್ಲೇಂಟ್ ಕೊಡ್ತೀನಿ ತಗೊಳ್ಳಿ ಅಂತ ಹೇಳಿದರೆ ಬರೋದಿಲ್ಲ. ಆಯ್ತು, ಇದು ಭಾಳ ಕ್ಲಿಯರ್. ಇದರಲ್ಲಿ ಆದೇಶನ ಉಲ್ಲಂಘನೆ ಮಾಡುವವರನ್ನು ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ಅವ್ರು ಮಾತ್ರ ಕಂಪ್ಲೇಂಟ್ ಕೊಡಬೇಕು. ಪೊಲೀಸರು ಠಾಣಾಧಿಕಾರಿಗಳು ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆ ಅಥವಾ ಪ್ರಾರ್ಥನಾ ಮಂದಿರಗಳು ಧ್ವನಿವರ್ಧಕಗಳನ್ನು ಬಳಸುತ್ತಿದ್ದಲ್ಲಿ ಅವುಗಳ ಸುತ್ತೋಲೆಯ ಕಂಡಿಕೆ ಎದುರಿಗೆ ನಿರ್ಧರಿಸಿದ ಪೂರ್ವದಲ್ಲಿ ನಿರ್ಧರಿಸಿದ ಡಿಸ್ಕ್ರೆಟಿಂಗ್ ಅಥಾರಿಟಿಯಿಂದ ಪರವಾನಿಗೆ ಪಡೆದಿರುವುದರ ಬಗ್ಗೆ ಮೊದಲು ಖಚಿತಪಡಿಸಬೇಕು. ಸೌಂಡ್ ಜಾಸ್ತಿ ಮಾಡ್ತಾ ಇದ್ದರೆ ಮೊದಲು ಅವರು ಲೈಸೆನ್ಸ್ ತಗೊಂಡವರ ಬೈಕಿ ಅಂತ ಫಸ್ಟ್ ನೋಡ್ತಾರೆ. ಆಮೇಲೆ ವೈಲೇಷನ್ ಬಗ್ಗೆ ನೋಡ್ತಾರೆ ಸೌಂಡ್. ಸರ್ಕಾರದ ಮೇಲಿನ ಆದೇಶದ ದಿನಾಂಕ ಇದೆ. ಇದು ಲೌಡ್ ಸ್ಪೀಕರ್ ಬಳಕೆದಾರರಿಗೆ ಪರವಾನಿಗೆ ಪಡೆಯಲು 15 ದಿನ ಕಾಲಾವಕಾಶ ಇದೆ. ಕೆಲವು ಸರಿ 15 ದಿವಸ ಇರಲಿಕ್ಕಿಲ್ಲ, ಶಾರ್ಟ್ ಟೈಮ್ ಅನ್ನೋದು ಪ್ರೋಗ್ರಾಮ್ ಫಿಕ್ಸ್ ಆಗ್ತದೆ. ಆಗ ನಿಮ್ಗೆ ಗೊತ್ತಾಗಿದೆ ಆಗ ತಕ್ಷಣಕ್ಕೆ ಕೊಡಬೇಕು. ಯಾಕಂದರೆ ಪರಿಶೀಲನೆ ಮಾಡಲಿಕ್ಕೆ ನೋಡಲಿಕ್ಕೆ ಅವ್ರಿಗೆ ಅವಕಾಶ ಬೇಕು. ಆ ಪರ್ಮಿಷನ್ ಕೊಡಬೇಕಾ ಬೇಡವಾ, ಏನು ಡೆಸಿಗ್ನೇಟಿಂಗ್ ಅಥಾರಿಟಿ ಇದ್ದಾರೆ, ಸಿವಿಲ್ ಟೇಕಿ ಕಾಲ್. ಸೊ ಆನಂತರ ಪೊಲೀಸ್ ಠಾಣಾಧಿಕಾರಿಗಳು ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಯಾವುದೇ ವ್ಯಕ್ತಿ ಸಂಸ್ಥೆ ಅಥವಾ ಪ್ರಾರ್ಥನಾ ಮಂದಿರಗಳು ರಾತ್ರಿ 10 ಬೆಳಗಿನ 6 ಅವಧಿಯಲ್ಲಿ ಯಾವುದೇ ರೀತಿಯಿಂದ ಧ್ವನಿವರ್ಧಕಗಳನ್ನು ಅಥವಾ ಧ್ವನಿಯನ್ನುಂಟು ಮಾಡುವ ಡೋಲು, ತಮಟೆ, ಜಾಗಟೆ ಇತ್ಯಾದಿ ಇವುಗಳನ್ನು ತುರ್ತು ಸಮಯವನ್ನು ಹೊರತುಪಡಿಸಿ ಉಳಿದ ಸಂದರ್ಭಗಳಲ್ಲಿ ಉಪಯೋಗಿಸುವುದನ್ನು ನಿಷೇಧಿಸಿರುವ ಮನೆ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನಗಳನ್ನು ಸಾರ್ವಜನಿಕರ ಗಮನಕ್ಕೆ ತಂದು ಅವುಗಳನ್ನು ಉಂಟು ಮಾಡದಂತೆ ಉಲ್ಲಂಘಿಸದಂತೆ ಕೆಳಗೆ ನಮೂದಿಸಿದಂತೆ ಕ್ರಮ ಜರುಗಿಸಬೇಕು. ಯಾವುದೇ ರೀತಿಯ ಶಬ್ದ ಮಾಲಿನ್ಯ ಆ ಡೆಸಿಬಲ್ ದಾಟಿ ಈಗ ಲೈಟ್ ಇಲ್ಲವೇ ಇಲ್ಲ, ಬಹಳ ಕ್ಯಾಂತಿ ಇದೆ. ರಾತ್ರಿ ಹತ್ತಿರದ ಬೆಳಗ್ಗೆ 6 ನಾಟ್ ಓನ್ಲಿ ಮೈಕ್, ಈ ರೀತಿ ಯಾವುದು ಬರುತ್ತೆ ಸೌಂಡ್ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಅಂಥದ್ದು ಯಾವತ್ತೂ ಅವಕಾಶ ಇಲ್ಲ. ಈಗ ಅದರಲ್ಲಿ ತುರ್ತು ಸಂದರ್ಭ ಅಂತ ಹೇಳ್ತಾರೆ, ಅದನ್ನು ನಾವು ಜಸ್ಟ್ ಇಂಟರ್ಪ್ರಿಟ್ ಮಾಡೋದಾರೆ. ಫಾರ್ ಎಕ್ಸಾಂಪಲ್, ಎಮರ್ಜೆನ್ಸಿ ಪೇಷಂಟ್ ಕರ್ಕೊಂಡು ಹೋಗ್ತಾ ಇದ್ದಾನೆ, ಆಂಬ್ಯುಲೆನ್ಸ್ ಸೌಂಡ್ ಹೊಡ್ಕೊಂಡು ಹೋಗ್ತಾ ಇದೆ ತುರ್ತು ಸಂದರ್ಭ, ಫೈರ್ ಇಂಜಿನ್ ಪಾಸ್ ಆಗ್ತಾ ಇದೆ ಸೈರನ್ ಹಾಕ್ಕೊಂಡು ತುರ್ತು ಸಂದರ್ಭ, ಇನ್ನೊಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟು, ಡಿಸಾಸ್ಟರ್ ಏನೋ ಆಗ್ಬಿಡ್ತದೆ, ಬೆಂಕಿ ಹಾಕ್ಕೊಂಡಿದೆ ಅಥವಾ ನೀರು ಬಂದ್ಬಿಡ್ತು, ಹಾಗೆಲ್ಲ ಕೆಲಸ ಮಾಡೋ ಸಂದರ್ಭಗಳಲ್ಲಿ ಅಂಥ ಸಂದರ್ಭಗಳಿಗೆ ಎಕ್ಸೆಪ್ಷನ್ ಇರ್ತದೆ, ಅದನ್ನು ನಾವು ಗಮನದಲ್ಲಿಟ್ಕೋಬೇಕು. ವಿಸರಾಲ್ ಎಮರ್ಜೆನ್ಸೀಸ್ ಅದು ಹೊರತುಪಡಿಸಿ ನೈಟ್ ಹತ್ತರಿಂದ ಬೆಳಗ್ಗೆ 6 ಈ ರೀತಿ ಶಬ್ದವನ್ನು ಆಗ್ತಕ್ಕಂಥ ಹೊರಗಡೆ ಶಬ್ದವನ್ನು ಬರ್ತಕ್ಕಂಥಕ್ಕೆ ಅವಕಾಶ ಇಲ್ಲ. ಏನು ಬಗ್ಗೆ ಕೂಡ ಇದೆ, ರಾತ್ರಿ 10 ಬೆಳಗಿನ 6 ಅವಧಿಯಲ್ಲಿ ಧ್ವನಿವರ್ಧಕಗಳನ್ನು ಬಳಸಿದರೆ ಅಥವಾ ಶಬ್ದ ಮಾಲಿನ್ಯವನ್ನು ಉಂಟು ಮಾಡಿದರೆ ಅಥವಾ ಬೆಳಿಗ್ಗೆ 6 ರಾತ್ರಿ 10 ಅವಧಿಯಲ್ಲಿ ಡೆಸಿಗ್ನೇಟೆಡ್ ಅಥಾರಿಟಿಯಿಂದ ಪರವಾನಿಗೆ ಪಡೆಯದೆ ಅಥವಾ ಪರವಾನಿಗೆ ಪಡೆದರೂ ಸದರಿ ಸುತ್ತೋಲೆಯಲ್ಲಿ ನಿಗದಿಪಡಿಸಿದ ಶಬ್ದದ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಶಬ್ದವನ್ನು ಉಂಟು ಮಾಡುವ ಧ್ವನಿವರ್ಧಕಗಳನ್ನು ಅಥವಾ ಉಪಕರಣಗಳನ್ನು ಬಳಕೆ ಮಾಡಿದ್ದು ಕಂಡು ಬಂದರೆ ಈ ಕೆಳಗಿನಂತೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಠಾಣಾಧಿಕಾರಿಗಳು ನಿಯಮ ಉಲ್ಲಂಘಿಸಿದ ವ್ಯಕ್ತಿ ಅಥವಾ ಸಂಸ್ಥೆ ಹಾಗೂ ಪ್ರಾರ್ಥನಾ ಮಂದಿರಗಳ ಜವಾಬ್ದಾರಿಯುತ ವ್ಯಕ್ತಿಗಳ ವಿವರಗಳನ್ನು ಪಡೆದುಕೋಬೇಕು ಪ್ರಕರಣ ದಾಖಲಿಸಿದ್ದಕ್ಕೆ. ಉಪಯೋಗಿಸಿದ ಧ್ವನಿವರ್ಧಕಗಳ ಶಬ್ದದ ಪ್ರಮಾಣ ಹೆಚ್ಚಾಗಿದ್ದನ್ನು ಡೆಸಿಬಲ್ ಮೀಟರ್ನೊಂದಿಗೆ ಅಳತೆ ಮಾಡಿ ಸದರಿ ಡೆಸಿಬಲ್ ಮೀಟರ್ ಡಿಸ್ಪ್ಲೇಯನ್ನು ಫೋಟೋ ತೆಗೆದು ಡೆಸಿಬಲ್ ಮೀಟರ್ ಎಷ್ಟು ತೋರಿಸ್ತಾ ಇದೆ ಅನ್ನೋದು ಫೋಟೋಗ್ರಾಫ್ ಮಾಡ್ತಾರೆ, ಎಷ್ಟು ಬಂದಿದೆ ಅಂತ. ನಾಳೆ ಅದು ವಾದ ಮಾಡೋಕ್ಕೆ ಅವಕಾಶ ಇಲ್ಲ, ಎಷ್ಟು ಸೌಂಡ್ ಬರ್ತಾ ಇದೆ ಆ ಜಾಗದಲ್ಲಿ ಅಂತಂದಾಗ ಡೆಸಿಬಲ್ ತೋರಿಸ್ತಾ ಇದೆ, ಅದನ್ನು ಫೋಟೋ ತೆಗೆದು ಮತ್ತು ಅದರಿಂದ ಪಡೆದ ರಸೀದಿ ಬರುತ್ತದೆ, ಪ್ರಿಂಟೆಡ್ ಫಾರ್ಮ್ ಬರ್ತದೆ, ಅದರ ಮೇಲೆ ಸರ್ಕಾರಿ ಪಂಚರ ಸಹಿ ಪಡೆದು
ಸರ್ಕಾರಿ ಪಂಚರ ನಾವು ಗೌರ್ಮೆಂಟ್ ಅಫಿಷಿಯಲ್ಸ್ ತಗೋತೀವಿ ಪಂಚರಾಗಿ ಅಂಥವ್ರನ್ನ ತಗೊಂಡು ತದನಂತರ ಧ್ವನಿವರ್ಧಕಗಳನ್ನು ಪಂಚನಾಮೆ ಮೂಲಕ ಸದರಿ ಸರ್ಕಾರದ ಪಂಚರಿ ಪಂಚರ ಸಮಕ್ಷಮ ಅಮಾನತುಪಡಿಸಿಕೊಳ್ಳುವುದು ಇಸ್ ಅ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಆ ಥರ ಆದರೆ ಅನಿವಾರ್ಯ ಆದ ಸಂದರ್ಭ ಅದು ಆಗ ಸೀಸ್ ಏನು ಆರ್ಟಿಕಲ್ಸ್ ಇದೆ ಅದು ಆಂಪ್ಲಿಫೈಯರ್ ಇರ್ಬೋದು ಸೌಂಡ್ ಇರ್ಬೋದು ಎಲ್ಲ ಸೀಸ್ ಆಗ್ತದೆ ಗೌರ್ಮೆಂಟ್ ಅಫಿಷಿಯಲ್ಸ್ ಮೇಲೆ ಸೌಂಡ್ ನೋಡಿ ಆ ಸೌಂಡು ಅದು ಕ್ರಾಸ್ ಆಗಿದೆ ಅಂತ ಅನಿಸಿದರೆ ಆಗ ಅದರಲ್ಲಿರೋ ಫೋಟೋ ತಗೊಂಡು ಅಲ್ಲಿರೋ ಪಂಚರ್ ಸಮಕ್ಷಮ ಗೌರ್ಮೆಂಟ್ ಅಫಿಷಿಯಲ್ಸ್ನ ರಿಕ್ವೆಸ್ಟ್ ತಗೊಳ್ಳಿ ಅಂತಾರೆ ಅದನ್ನು ಸೀಸರ್ ಮಾಡಬೇಕು ಸೀಸ್ ಮಾಡಬೇಕು ಠಾಣೆಗೆ ಹಾಜರಾಗಿ ಕೈಗೊಂಡ ಕ್ರಮದ ಬಗ್ಗೆ ಠಾಣಾ ದಿನಚರಿಯಲ್ಲಿ ಸೂಕ್ತವಾಗಿ ನಮೂದಿಸೋದು ನ್ಯಾಯಾಲಯಕ್ಕೆ ಪಿ ಎಫ್ನ ಅದನ್ನು ನಾವು ಮಾಡ್ತೀವಿ ಮಾಡಬೇಕಾಗುತ್ತೆ ಪಂಚನಾಮೆ ಪಿ ಎಫ್ ಜೊತೆಗೆ ನಿಯಮ ಉಲ್ಲಂಘಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪ್ರಾಧಿಕೃತ ಅಧಿಕಾರಿಯಾದ ತಮ್ಮ ಠಾಣೆ ವ್ಯಾಪ್ತಿಗೆ ಸಂಬಂಧಿಸಿದ ನಮಗೆ ವಿವರವಾದ ವರದಿಯನ್ನು ಸಲ್ಲಿಸಬೇಕು ಅಂದರೆ ಇನ್ಸ್ಪೆಕ್ಟರ್ಸ್ ಏನು ಕೆಲಸ ಮಾಡ್ತಾರೆ ಇದೆಲ್ಲ ಫೀಲ್ಡಲ್ಲಿ ಅವರು ಅದರ ಬಗ್ಗೆ ವರದಿಯನ್ನು ಸಲ್ಲಿಸಬೇಕು ಸಂಬಂಧಿಸಿದ ಉಪ ಪೊಲೀಸ್ ಸಹಾಯಕ ಪೊಲೀಸ್ ಆಯುಕ್ತರು ಉಪ ಪೊಲೀಸ್ ಅಧೀಕ್ಷಕರು ಅದನ್ನು ಸ್ವೀಕರಿಸಿದ ಕೂಡಲೇ ಅದರಿಂದ ಸಂಗತಿಗಳು ಹಾಗೂ ವಿವರಗಳನ್ನು ಪರಿಶೀಲಿಸಲು ವಿಚಾರಣೆ ಕೈಗೊಳ್ಳಬೇಕು ಅದನ್ನು ಇವ್ರು ಮಾಡಿದ ಕ್ರಮಬದ್ಧ ಇದೆಯಾ ವೈಲೇಷನ್ ಆಗಿದೆಯಾ ಅನ್ನೋದನ್ನು ಪರಿಶೀಲನೆಗೆ ಅವಕಾಶ ಇದೆ ಡೆಸಿಗ್ನೇಟಿಗಳಾಗಿ ಪರಿಶೀಲನೆ ಮಾಡಬೇಕು ಅದನ್ನು ಆ ನಂತರ ವಿಚಾರಣೆ ಸಮಯದಲ್ಲಿ ಸಾಕ್ಷ್ಯದಾರರ ಹೇಳಿಕೆ ಹಾಗೂ ಅಪರಾಧಕ್ಕೆ ಬಳಸಿದ ಇನ್ನಿತರ ವಸ್ತುಗಳ ಜಪ್ತಿ ಇತ್ಯಾದಿ ಕ್ರಮಗಳನ್ನು ಕೈಗೊಳ್ಳಬೇಕು ತಮ್ಮ ವ್ಯಾಪ್ತಿಯ ಮಾಲಿನ್ಯ ಅಧಿಕಾರಿಗಳಿಂದ ಸೂಕ್ತವಾದ ವರದಿಯನ್ನು ಸಂಗ್ರಹಿಸಬೇಕು ಅವರಿಂದ ಕೂಡ ಈ ಆಧಾರದ ಮೇಲೆ ಅವರಿಂದ ಯಾರು ನಮ್ಮ ಪ್ರದೇಶ ಕಂಟ್ರೋಲ್ ಬಂದಿರುತ್ತೆ ಅಧಿಕಾರಿಯಿಂದ ಕೂಡ ಅದರ ಬಗ್ಗೆ ವಿವರಗಳನ್ನು ಪಡ್ಕೋಬೇಕಾಗ್ತದೆ ಅಸಿಸ್ಟೆನ್ಸ್ ತಗೋತೀವಿ ಅವರು ವರದಿಯಲ್ಲಿ ಆಪಾದಿಸಿದಂತೆ ವಿಚಾರಣೆಗೆ ಸಂಬಂಧಿಸಿದ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿದಾಗ ನಿಯಮ ಉಲ್ಲಂಘಿಸಿದ ವ್ಯಕ್ತಿ ಸಂಸ್ಥೆ ಪ್ರಾರ್ಥನಾ ಮಂದಿರ ಶಬ್ದ ಮಾಲಿನ್ಯ ನಿಯಮಗಳು 2000 ಅಡಿ ಅಪರಾಧ ಮಾಡಿದ್ದಾರೆ ಎಂದು ಕಂಡು ಬಂದ ಕೂಡಲೇ ಪ್ರಾಧಿಕೃತ ಅಧಿಕಾರಿಯಾದ ಉಪ ಪೊಲೀಸ್ ಆಯುಕ್ತರು ಅಧೀಕ್ಷಕರು ದಂಡಪತ್ರಿಕೆ ಸಂಬಂಧಿಸಿದಂತೆ ಸಕ್ಷಮ ನ್ಯಾಯಾಲಯಕ್ಕೆ ಸಂಗ್ರಹಿಸುವ ಸಾಕ್ಷ್ಯಾಧಾರಗಳ ಸಮೇತ ವಿವರವಾದ ದೂರನ್ನು ಸಲ್ಲಿಸಬೇಕು ಅದಕ್ಕೆ ನಾನು ಇದು ನಾಲ್ಕು ಹಾಕಿಸಬಲ್ಲತ್ತೆ ಹೇಳಿದೆ ಇಷ್ಟೆಲ್ಲ ಮಾಡ್ಕೊಂಡು ನಾವು ಯಾವುದೋ ರೈಡ್ ಮಾಡ್ತೀವಿ ಮಾಜಾ ಮಾಡ್ತೀವಿ ಸೀಸ್ ಮಾಡ್ತೀವಿ ನ್ಯಾಯಾಲಯಕ್ಕೆ ಅದನ್ನೆಲ್ಲ ಮಾಹಿತಿಗಳನ್ನು ಒದಗಿಸ್ತೀವಿ ಅದು ಚಾರ್ಜ್ ಶೀಟ್ ಅಲ್ಲ ಅದು ದೂರು ಕಂಪ್ಲೇಂಟ್ ನಾನ್ಕಾಗಿಸಬಲ್ಲ ಕಚ್ಚಿತು ಸೊ ಕೊಟ್ಟಾಗ ಕೋರ್ಟ್ ವಿಲ್ ಟೇಕ್ ಕಾಗ್ನಿಸೆನ್ಸ್ ಅದು ಕಾಗ್ನಿಸೆನ್ಸ್ ತಗೊಂಡು ಅದ್ರ ಮೇಲೆ ಕ್ರಮಗಳನ್ನು ಕೈಗೊಳ್ಳುತ್ತೆ ಸೊ ಇಷ್ಟು ನಮಗೆ ಸರ್ಕ್ಯೂಲರಲ್ಲಿ ಇದೆ ಇದರಲ್ಲಿ ನಿಮಗೆ ಏನು ಮತ್ತೆ ಅನುಮಾನಗಳಿದ್ದಾವೆ ಏನಾದರೂ ಇದ್ರೆ ಕೇಳ್ಬೋದು ಈಗ ಅಲ್ಲಿ ಇರೋದಷ್ಟೇ ಹೇಳಿದ್ದೀನಿ ಈಗ ಬೇರೆ ಸಂದರ್ಭಗಳಲ್ಲಿ ಇನ್ಯಾವ ಸಂದರ್ಭ ನಿಮಗೆ ಅನಿಸಿದ್ದು ಅನುಮಾನ ಆಗಿದ್ದು ಕ್ಲಾರಿಫೈ ಆಗದೇ ಇರತಕ್ಕಂಥ ಪಾಯಿಂಟ್ ಏನಾರು ಇದ್ದರೆ ಕೇಳಬೇಕು ಅಂತ ಹೇಳಿ ಮಾಡಿ ಆದರೆ ಹಮ್ ಲೋಕ ಲೌಡ್ ಸ್ಪೀಕರ್ ಕೆ ಸಿಲ್ಸಿಲೆ ಮೇಲೆ ಜೋ ಸುಪ್ರೀಂ ಕೋರ್ಟ್ ಕೆ ಇನ್ಸ್ಟ್ರಕ್ಷನ್ ಹಮಾರೇ ದರಮಿಯಾನ್ ಮೇ ಆಯೆ ಹುವೆ ವೋ ಕಿಸ್ ತರೀಕೆ ಸೆ ಲೌಡ್ ಸ್ಪೀಕರ್ ಕೋ ಹಮ್ ಇಸ್ತೇಮಾಲ್ ಕರ್ ಸಕ್ತೆ ಹೈನ್ ಉಸ್ ಸಿಲ್ಸಿಲೆ ಮೇ ಪೊಲೀಸ್ ಮಹಕಮೆ ಕಿ ತರಫ್ ಸೆ ಹಮೇ ಜಿಮ್ಮೇದಾರೋ ಕೋ ಯೇ ಇನ್ಸ್ಟ್ರಕ್ಷನ್ ದೇನೆ ಕೆ ಲಿಯೆ ಹಮೇ ಯಹಾಂ ಬುಲಾಯಾ ಗಯಾ ಹೈ ಔರ್ ಯೇ ಲೌಡ್ ಸ್ಪೀಕರ್ ಕಾ ಮಾಮಲಾ ಯೇ ಆಜ್ ಕಾ ನಹೀ ಹೈ ಬಲ್ಕಿ 2005 ಮೇ ಅರ್ಜಿ ದಾಖಲ್ ಕಿ ಗಯಿ ಥಿ लेकिन उसका इम्प्लीमेंट नहीं हुआ था जैसा कि हमारे एसपी साहब ने हमारे सामने उसका इजहार फरमाया अभी क्योंकि सुप्रीम कोर्ट की तरफ से फिर एक मरतबा आपसे गुजारिश कर रहा हूँ ये कानून जो आया है सुप्रीम कोर्ट की तरफ से आया है इसको लेकर हमारे रियासत कर्नाटक के तमाम मसलकी उलमा और जिम्मेदारान का अल्हम्दुलिल्लाह शहर बेंगलुरु में कल एक बहुत बड़ी मीटिंग पालपर हुई और सब जिम्मेदार बैठकर कोरोना के दरमियान में कुछ डिस्कशन हुए फिर उसके बाद हजरत अमीर शरीयत जिला जामा बरकातुल आलिया की सरपरस्ती में कल अल्हम्दुलिल्लाह एक मैसेज सारे मुसलमानों को बल्कि तमाम मसाजिद के जिम्मेदारों को क्योंकि सुप्रीम कोर्ट एक कानूनी एक महकमा है उसके दायरे में रहते हुए हमारे बड़ों ने हमारे पुलिस महकमे से पहले ही हम तमाम लोगों को इसका इंस्ट्रक्शन दे चुके हैं अब इस वक्त जो हम लोग आए हुए हैं अगर हम इनसे डिस्कस करना भी चाहें तो सिर्फ ये जो सुप्रीम कोर्ट का कानून इनके हाथों में पच्ची थमी हुई है बस उसका वो जिक्र कर सकते हैं उसमें किसी किस्म की तरफीब या उसमें और आगे बढ़ाने का मसला और खबर इन लोगों के हाथ में भी नहीं है इसकी वजह से जो है एक डेसिमल फिक्स किया गया है
जो 2005 में ही इसका आरंभ आया हुआ है। हम सबको मालूम है कि अब हमें कहीं ये पब्लिक फंक्शन करना है या मिलाद करना है या कुछ और करना है तो माइक अगर यूज़ करना है तो हमको कंसेंट पुलिस स्टेशन जाकर जो एक एप्लीकेशन देकर वहाँ से कितने टाइम तक यूज़ माइक यूज़ करते हैं इसका परमिशन लेकर आकर जो है वो फंक्शन करते थे। उसमें डेसिमल वगैरह ये वो फिक्स किया नहीं जाता था, आराम से बातचीत होती थी, बयान होते थे, 10 बोला तो 5-10 मिनट आगे पीछे या 10 के अंदर जो है ये ख़त्म होता था। लेकिन कर्नाटक के हालात ख़राब होने की वजह से एक हिस्सा जो है बाकायदा उसकी अपोजिशन होकर कर दूसरे प्रॉब्लम खड़ा करने के एक धमकी देने की वजह से जो है ये कानून फिर से इसे लागू करने के लिए थ्रोट कर्नाटक का सुप्रीम कोर्ट का जो ऑर्डर है उस ऑर्डर के तहत आप कमर्शियल इंडस्ट्रियल रेसिडेंशियल यूसेज ऑफ माइक के बारे में लाए हैं। बोर्ड चेयरमैन यहाँ पर ये हैं, बोर्ड की तरफ से पूरे एप्लीकेशन से इकट्ठा कर जमा कर जो जो टेशन को देना चाहिए वो जो टेशन की लिमिट्स में आते हैं वो फिलअप कर अगर बोर्ड से ही उधर उनके ऑफिसर दो ऑफिसर इस काम कर ले के जाकर टेशन को जमा करें और टेशन से परमिशन लेकर जाकर फिर उस मस्जिद को दिए तो बहुत बेहतर होगा बोलकर मैं सोच रहा हूँ। इसके बारे में आपकी राय दीजिए, अगर चाहे तो हम वही करेंगे। हमारे सबकी वही राय है, हम सब आपके साथ हैं। क्या सदर देना, क्या सेक्रेटरी देना, सदर या सेक्रेटरी? 11 मेंबर्स कोई भी दे सकते हैं। एसीपी साहब रे नम्म ಒಂದು ವಿಚಾರ, ನಮ್ಮಲ್ಲಿ ಅನೇಕ ಮಸೀದಿಗಳಿವೆ, ಅಲ್ಲಿ ಇಂಡಿವಿಜುವಲ್ ಆಗಿ ಅವರೆಲ್ಲರೂ ಒಂದೊಂದು ತಂದು ಟೇಷನ್ ಕೊಡೋದು ಅಥವಾ ಟೇಷನಿಂದ ತಿರ್ಗಾ ಹೋಗಿ ಇದು ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಒಗ್ಬೋರ್ಡಿಂದನೇ ನಮ್ಮ ಅಧ್ಯಕ್ಷರು ಎಲ್ಲೇ ಇದ್ದಾರೆ ಅವ್ರ ಥ್ರೂ ನಾವು ಎಲ್ಲ ಮಸೀದಿಯ ಅಪ್ಲಿಕೇಶನ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಏನು ಬೇಕಾಗ್ತದೆ ದಾಖಲಾತಿ ನಿಮ್ಗೆ ಸಬ್ಮಿಟ್ ಮಾಡ್ತೀವಿ, ನಿಮ್ಮಿಂದ ಏನು ಪರ್ಮಿಷನ್ ಸಿಗ್ತದೋ ಆ ಪರ್ಮಿಷನ್ ತಗೊಂಡು ತಿರ್ಗಾ ಆ ಮಸೀದಿಗೆ ಕೊಡೋ ಜವಾಬ್ದಾರಿ ಒಗ್ಬೋರ್ಡವ್ರು ವಹಿಸ್ಕೋತಾರೆ। ಅದರಿಂದ ಏನಾಗ್ತದೆ ಅಂದರೆ ಅವರು ಒಬ್ಬರು ಬರೋದು ಇರ್ಗ ಏನೋ ಕೇಳೋದು ನಿಮ್ಮಿಂದ ಒಂದು ಹೇಳೋದು ಅದೆಲ್ಲ ಮಿಸ್ಕಮ್ಯುನಿಕೇಷನು ಇರಲ್ಲ, ಒಂದು ಮನಸ್ಸಲ್ಲಿ ಅವ್ರದ್ದೇನು ಬೇರೆ ರೀತಿಯಲ್ಲಿ ಇಲ್ಲ ಇಲ್ಲ ಈಗ ಇದರಲ್ಲಿ ಮೈ ಸಮಸ್ವಾಮಿಗೆ ಹರ್ ಮಸ್ಜಿದ್ಗೆ ಸದರ್ ಸೆಕ್ರೆಟರಿ ತೋ ರೇಟೆ ಇದೆ ಸೆಕ್ರೆಟರಿ ಇನ್ಫ್ರಾಸ್ಟ್ರಕ್ಚರ್ ಮೇ ಇಸ್ ಫಾರ್ಮ್ ಫಿಲ್ ಅಪ್ ಕರ್ತದೆ ಅದರ ಸೆಕ್ರೆಟರಿ ನಹೀ ರೇ ತೋ ಸದರ್ ಇಸ್ಕಿ ಜವಾಬ್ದಾರಿ ಲೇಕರ್ ಉನ್ಕಿ ಫೋಟೋ ಉನ್ಕಾ ಅಡ್ರೆಸ್ ಯೇ ಡಾಲ್ಕರ್ ದೇ ಸಕ್ತೆ ಹೈ ಸದರ್ ಯಾ ಸೆಕ್ರೆಟರಿ ದೋ ಮೇ ಸಿಕ್ಕೆ ನೇ ಫಿಲ್ ಅಪ್ ಕರ್ಕೋ ಫಾರ್ಮ್ ದೇ ದೋ ಚಲ್ತಾ ಹೈ। इसके वास्ते आप वकबर्ड का नंबर एक लेकर वकबर्ड के चेयरमैन को या वहाँ के ऑफिसर को फ़ोन करें तो वो खुद आपके मस्जिद को आकर आपका एप्लीकेशन कलेक्ट कर वो एप्लीकेशन पूरा स्टेशन को लेकर जाकर देंगे, वहाँ से आदेश लेने के बाद फिर आपको वापस में आपको पहुँचाएंगे।